ನಮಸ್ಕಾರ. ಬುಕ್ ಬ್ರಹ್ಮದ ವಿಜ್ಞಾನ ಲೋಕ ದಿ ಲೇಟೆಸ್ಟ್ ಕಾರ್ಯಕ್ರಮಕ್ಕೆ ತಮಗೆಲ್ಲ ಸ್ವಾಗತ. ಈ ಬಾರಿ ಒಂದು ವಿಜ್ಞಾನ ವರದಿ ಈ ಗ್ರಾವಿಟೇಷನ್ ಫೀಲ್ಡ್ ಅಂತ ಏನಿದೆಯಲ್ಲ, ಗ್ರಾವಿಟೇಷನ್ ಗುರುತ್ವಾಕರ್ಷಣೆ ಅಂತ ಹೇಳಿದರೆ ನ್ಯೂಟನ್ ಕಾಲದಲ್ಲಿ ಎರಡು ದೈತ್ಯ ಮಾಸ್ ದ್ರವ್ಯವುಳ್ಳ ಸೂರ್ಯ, ಚಂದ್ರ ಅಥವಾ ಭೂಮಿ ಅವುಗಳ ನಡುವೆ ಇರುವ ಅವುಗಳ ಮಾಸ್ ಮೇಲೆ, ಅವುಗಳ ತೂಕದ ಮೇಲೆ ಅವಲಂಬಿತವಾಗಿರ್ತಕ್ಕಂಥ ಆಕರ್ಷಣೆ ಅಂಥೇಳಿ ನ್ಯೂಟನ್ ಹೇಳಿದ್ದ. ಈಗ ಚಂದ್ರ ಯಾಕೆ ಭೂಮಿಯ ಸುತ್ತ ತಿರುಗುತ್ತೆ? ಭೂಮಿ ಗಾತ್ರ ದೊಡ್ಡದು, ದ್ರವ್ಯ ಜಾಸ್ತಿ ಇರೋದರಿಂದ ಅದ್ರ ಸುತ್ತ ತಿರುಗುತ್ತೆ. ಇದು ಸೂರ್ಯನ ಸುತ್ತ ತಿರುಗುತ್ತೆ. ಹೀಗಾಗಿ ಮಾಸ್ ಬೇಸ್ಡ್ ಇದು ಏನು ಅಟ್ರ್ಯಾಕ್ಷನನ್ನು ನಾವು ಕಂಡುಕೊಂಡಿದ್ವಿ ಆಗ ನ್ಯೂಟನ್ ಕಾಲದಲ್ಲಿ. ಅದು ನಂತರ ಐನ್ಸ್ಟೈನ್ ಬಂದ ಮೇಲೆ ಹಾಗಲ್ಲ, ಗ್ರಾವಿಟಿ ಅಂದರೆ ಗ್ರಾವಿಟಿ ಅಂತಕ್ಕಂಥದ್ದು, ಗುರುತ್ವಾಕರ್ಷಣೆ ಅಂತಕ್ಕಂಥದ್ದು ಅದು ದೇಶ ಕಾಲ ಹೆಣುಕೊಂಡು ಉಂಟಾಗಿರುವ ಇಡೀ ವಿಶ್ವವೇ ಹರಡಿ ಹಬ್ಬಿರ್ತಕ್ಕಂಥ ಬಲೆ ಅಂತಕ್ಕಂಥದ್ದು. ಮತ್ತು ಅದೂ ಕೂಡ ಇಲ್ಲಿ ಏನು ಜಗತ್ತಿನಲ್ಲಿ ವ್ಯವಹಾರ ನಡೀತಾ ಇದೆಯೋ ಅವುಗಳಲ್ಲಿ ದೇಶಕಾಲ ಅಂತಕ್ಕಂಥದ್ದು ಯಾವುದೋ ಒಂದು ಗ್ರೌಂಡ್ ಮೇಲೆ, ಗ್ರೌಂಡ್ ಮಾತ್ರ ಅಲ್ಲ, ಅದೊಂದು ಕ್ಯಾನ್ವಾಸ್ ಮಾತ್ರ ಅಲ್ಲ, ಅದು ಕೂಡ ಈ ಜಗತ್ತಿನಲ್ಲಿ ನಡೆಯುವಂಥ ಹೋಲ್ ದಿ ಡ್ರಾಮಾ ಆಫ್ ಆ್ಯಕ್ಟಿವಿಟೀಸ್ ಇದೆಯಲ್ಲ, ಅದು ಗ್ರಹಗಳಿರ್ಬೋದು, ಕಾಸ್ಮಿಕ್ ವರ್ಲ್ಡ್ ಇರ್ಬೋದು, ಅಥವಾ ಮೈಕ್ರೋ ಸ್ಕೇಲ್ ಇರ್ಬೋದು. ಇವು ಎಲ್ಲದರ ಮೇಲೆಯೂ ಕೂಡ, ನಮ್ಮೆಲ್ಲರ ಮೇಲೂ ಕೂಡ ಈ ಗುರುತ್ವಾಕರ್ಷಣೆ ಅನ್ನುವ ಬಲೆ ಏನಿದೆ ಅದರ ಪ್ರಭಾವ ಇದೆ. ಅದು ಸ್ಟ್ಯಾಟಿಕ್ ಅಲ್ಲ, ಅದು ನಿಂತ ನೀರಲ್ಲ, ಅದು ಬಹಳ ಸಾಪೇಕ್ಷ. ಅದು ದೇಶಕಾಲ ಅಂತಕ್ಕಂಥದ್ದು ಹಾಗೆ ಅಂಥದ್ದು, ಅದು ನಿರಂತರವಾಗಿ ಒಂದೇ ರೀತಿ ಇರ್ತಕ್ಕಂಥದ್ದಲ್ಲ. ಇದನ್ನೆಲ್ಲ ಐನ್ಸ್ಟೈನು ತನ್ನ ಜನರಲ್ ಥಿಯರಿ ಆಫ್ ರಿಲೇಟಿವಿಟಿಯಲ್ಲಿ ಇದನ್ನು ತಂದು ಹೇಳಿದ್ರಿಂದ ಇಡೀ ನಮ್ಮ ಏನು ಗುರುತ್ವಾಕರ್ಷಣೆ ಅಂತ ಏನು ನಾವು ಮೊದಲು ಅಂದ್ಕೊಂಡಿದ್ದೀವೋ ಅದು ಸಂಪೂರ್ಣವಾಗಿ ಬದಲಾಯಿತು ಅಂತ ಹೇಳಿದರೆ. ಈಗ ಗುರುತ್ವಾಕರ್ಷಣೆ ಅಂತ ಹೇಳಿದರೆ ಏನು? ಈಗ ನಾವು ಹೇಳ್ತಕ್ಕಂಥದ್ದು ಈ ರೀತಿಯಾಗಿ ಒಂದು ಬಲೆ ಹೆಣ್ಕೊಂಡಿದೆ. ಅದರಲ್ಲಿ ಸೂರ್ಯ ಇರ್ಬೋದು, ಚಂದ್ರ, ಇದು ಯಾವುದೋ ಗ್ರಹಗಳು, ಆ ಗ್ರಹಗಳಲ್ಲಿ ಇರೋದರಿಂದ ಈ ಬಲೆ ಅದ್ರ ಸುತ್ತ ಹೆಣ್ಕೊಳ್ತದೆ, ಅದ್ರ ಸುತ್ತ ಇದಾಗ್ತದೆ. ಅದಕ್ಕೆ ಏನು ಹೇಳ್ತಾರೆ? ಮಾಸ್ ಕರೂಸ್ ಸ್ಪೇಸ್ ಟೈಮ್. ಈ ಮಾಸ್ ಇದ್ದಿದ್ದರಿಂದ ಈ ದೇಶಕಾಲವನ್ನು ಅದ್ರ ಸುತ್ತ ಅದು ಹೀಗೆ ಹರಡುವಂತೆ ಮಾಡುತ್ತದೆ. ಇದು ಈ ಬಲೆ ಇದೆಯಲ್ಲ, ದೇಶಕಾಲವೆಂಬ ಕಾಸ್ಮಿಕ್ ವೆಬ್ ಇದೆಯಲ್ಲ, ಇದೇನು ಮಾಡ್ತದೆ? ಈ ಸೂರ್ಯ, ಚಂದ್ರ ಇಂಥವುಗಳನ್ನು ರೊಟೇಟ್ ಮಾಡುತ್ತೆ. ಟೈಮ್ ಸ್ಪೇಸ್ ಏನು ಮೂವ್ಸ್ ದಿ ಮಾಸ್. ಈ ರೀತಿಯಾಗಿ ಇದು ಭೂಮಿ ತಿರುಗೋದಕ್ಕೆ ಯಾಕೆ ಕಾರಣ ಅಂತ ಹೇಳಿದರೆ, ಸೂರ್ಯನ ಅಟ್ರ್ಯಾಕ್ಷನ್ನು ಹಾಗಲ್ಲ, ದ್ರವ್ಯಗಳ ಅಟ್ರ್ಯಾಕ್ಷನ್ ಅಲ್ಲ. ಈ ಸುತ್ತ ಹೆಣ್ಕೊಂಡಿರತಕ್ಕಂಥದ್ದು ಅದು ಒಳ್ಳೆ ಚೆಂಡ ಆಡದ ಹಾಗೆ ಅದು ಭೂಮಿಯನ್ನು ಹೀಗೆ ತಿರುಗಿಸ್ತಾ ಇರ್ತದೆ ಅಂತಕ್ಕಂಥದ್ದು ಐನ್ಸ್ಟೈನ್ ಬಂದ ಮೇಲೆ ಕಂಡುಕೊಂಡಿದ್ದು ನಾವು. ಈ ಬಲೆ ಇರತಕ್ಕಂಥದ್ದು, ಈ ಬಲೆ ಈ ಇಡೀ ಜಗತ್ತಿನಲ್ಲಿ ಸೌರಮಂಡಲ, ಬೇಕಾದಷ್ಟು ಸೋಲಾರ್ ಸಿಸ್ಟಮ್ನ ರೀತಿಯೇ ಇನ್ನೂ ಎಷ್ಟೋ ಬಿಲಿಯನ್ ಗಟ್ಟಲೆ ಇದೆಯಲ್ಲ. ಕಾಲ್ ಸೇಗನ್ ಹೇಳಿಗೆ ಬಿಲಿಯನ್ಸ್ ಆ್ಯಂಡ್ ಬಿಲಿಯನ್ಸ್ ಅಂತೇಳಿ ಒಂದೊಂದು ಫೇಮಸ್ ಇದೆಯಲ್ಲ, ಆ ರೀತಿ ಇಡೀ ವಿಶ್ವವನ್ನು ಹೆಣ್ಕೊಂಡಿರ್ತಕ್ಕಂಥ ಈ ಬಲೆ ಇದೆಯಲ್ಲ, ಇದ್ರ ಮೇಲೆ ಇದು ಕೇವಲ ಹೀಗೇ ಇರೋದಿಲ್ಲ. ಇದು ಯಾವಾಗ ಎರಡು ಏನು ಬ್ಲ್ಯಾಕ್ ಹೋಲ್ಗಳು ಮರ್ಜ್ ಆಗ್ತವೋ, ಅವು ಹೀಗೆ ಒಂದಕ್ಕೊಂದು ಅಟ್ರ್ಯಾಕ್ಷನ್ ಆಗಿ ಮರ್ಜ್ ಆಗ್ತದೋ, ಆಗ ಅದು ಬ್ಲ್ಯಾಕ್ ಹೋಲ್ ಗೊತ್ತಲ್ಲ, ಅತ್ಯಂತ ಹೆಚ್ಚು ಸಿಂಗ್ಯುಲಾರಿಟಿ ಅಂತ ಹೇಳ್ತಕ್ಕಂಥದ್ದು, ಅತೀ ಹೆಚ್ಚು ಡೆನ್ಸ್ ಮಾಸ್ ಇರ್ತಕ್ಕಂಥ ಈ ಬ್ಲ್ಯಾಕ್ ಹೋಲ್ಗಳು. ಬೆಳಕು ಕೂಡ ಏನೇ ಒಳಗೆ ಹೋಗ್ಬೋದು, ಹೊರಗೆ ಬರೋಕ್ಕಾಗಲ್ಲ ಅನ್ನೋದು ಬ್ಲ್ಯಾಕ್ ಹೋಲ್, ಇನ್ಕ್ಲೂಡಿಂಗ್ ಲೈಟ್.
ಬೆಳಕು ಒಳಗೆ ಹೋದರೂ ಹೊರಗೆ ಬರೋಕ್ಕಾಗಲ್ಲ ಅಂತಕ್ಕಂಥದ್ದು ಬ್ಲ್ಯಾಕ್ ಹೋಲ್ಗಳ ಬಗ್ಗೆ ಹೇಳ್ತಕ್ಕಂಥದ್ದು. ಆ ಬ್ಲ್ಯಾಕ್ ಹೋಲ್, ಮ್ಯಾಸಿವ್ ಬ್ಲ್ಯಾಕ್ ಹೋಲ್ ಎರಡು ಮರ್ಜ್ ಆಗಿ, ಕೊಲೈಡ್ ಆಗಿ, ಜಾಯ್ನ್ ಆಗಿ ಇನ್ನೊಂದು ಅವತಾರವನ್ನು ತಾಳದಾಗ ಇಡೀ ಈ ಹೆಣಕೊಂಡಿರ್ತಕ್ಕಂಥ ಬಲೆ ಇದೆಯಲ್ಲ, ಏನು ಗ್ರಾವಿಟೇಷನಲ್ ಸ್ಪೇಸ್ ಕರ್ವ್ ಅಂತಕ್ಕಂಥ ಒಂದು ಬಲೆ ನಾವು ಮೊದಲು ನೋಡಿದ್ವಲ್ಲ, ಆ ಬಲೆ ಆಕಾರ ಬದಲಾಗಿ ಈ ರೀತಿ ಆಗ್ತದೆ. ಅಂದರೆ ಆ ಹೆಣದ ಬಲೆಯನ್ನು ಇನ್ನೊಂದು ರೂಪಾಂತರವಾಗಿ ಆ ಜಗತ್ತಿನಲ್ಲಿ ಕಾಸ್ಮಿಕ್ ವರ್ಲ್ಡಲ್ಲಿ ಬ್ಲ್ಯಾಕ್ ಹೋಲ್ಗಳ ಸಂಘರ್ಷದಿಂದ ಈ ದೇಶಕಾಲದ ಬಲೆಯಾಗಿ ಇದ್ದ ಹಾಗೆ ಉಳಿಯೋದಿಲ್ಲ, ಅದು ಬದಲಾಗುತ್ತೆ. ಅದು ಈ ರೀತಿಯಾಗಿ ಒಂದು ಸಿಮಿಟ್ರಿಕಲ್ ಶೇಪ್ ಆಗಿ ಅದು ಪಡ್ಕೊಳ್ತದೆ ಅಂತಕ್ಕಂಥ ಒಂದು ವೈಜ್ಞಾನಿಕವಾದ, ಅದಕ್ಕೆ ಸಾಕಷ್ಟು ಪುರಾವೆಗಳು ಸಿಕ್ಕಿದ್ದಾವೆ, ಇನ್ನೂ ಹುಡುಕ್ತಾ ಇದ್ದಾರೆ. ಸೊ ಹೀಗೆ ನೋಡಿದಾಗ ಒಂದು ಸೂಪರ್ ಸಿಮಿಟ್ರಿಕಲ್ ವರ್ಲ್ಡ್ ಈ ರೀತಿಯಾದ ಒಂದು ಥಿಯರಿ ಇದೆ. ಸೊ ಅದಕ್ಕೆ ಇದು ಹೆಚ್ಚು ಉತ್ತೇಜನ ಕೊಡ್ತಕ್ಕಂಥ ಥಿಯರಿಯಾಗಿ ಇದು ವಸ್ತುವಾಗಿ ಅದಕ್ಕೆ ಉತ್ತೇಜನ ಕೊಡ್ತದೆ. ಸೊ ಹೀಗಾಗಿ ಈ ಬಲೆಯಾಗಿಯೇ ನಿಲ್ಲುವಂಥದ್ದಲ್ಲ, ಅದು ಹೀಗೇ ಇರುವಂಥದ್ದಲ್ಲ. ಅದಕ್ಕೆ ಯಾವಾಗ ಬ್ಲ್ಯಾಕ್ ಹೋಲ್ ಅಂತ ಇವುಗಳು ಏನು ಮರ್ಜ್ ಆಗ್ತವೋ ಆಗ ಆ ಬಲೆ ಈ ರೀತಿಯಾಗಿ ಶೇಪ್ ಉಂಟಾಗ್ತದೆ ಅಂತಕ್ಕಂಥದ್ದು. ಇದನ್ನು ಏನು ಹೇಳ್ತಾರೆ, ಗ್ರಾವಿಟೇಷನಲ್ ಮೆಮೊರಿ, ಗುರುತ್ವಾಕರ್ಷಣೆಯ ನೆನಪು, ಜ್ಞಾಪಕ. ಒಂಥರ ಈ ಡಿ ವಿ ಜಿಯವರು ಜ್ಞಾಪಕ ಚಿತ್ರಶಾಲೆ ಬರೆದ್ರಲ್ಲ, ಇಲ್ಲಿ ಈ ರೀತಿ ಜ್ಞಾಪಕ ಚಿತ್ರಶಾಲೆ ಕಾಸ್ಮಿಕ್ ವರ್ಲ್ಡಲ್ಲಿ ಆ ರೀತಿ ಒಂದು ಇದಕ್ಕೆ ಇದೆ. ಯಾವಾಗ ಎಲ್ಲಿ ಈ ಕಾಸ್ಮಿಕ್ ಫೆನಾಮಿನಾ ಆಯಿತು ಅನ್ನೋದನ್ನು ನಾವು ತಿಳ್ಕೋಬೇಕು ಅಂದರೆ ಈ ಸಿಮಿಟ್ರಿನ ಅಧ್ಯಯನ ಮಾಡಿದರೆ ನಮಗೆ ಎಲ್ಲಿ ಏನು ಯಾವಾಗ ಹೇಗೆ ಆಯಿತು ಅಂತಕ್ಕಂಥದ್ದು ನಮಗೆ ಗೊತ್ತಾಗ್ತದೆ. ಇದು ಈ ಮರ್ಜರಿಂದ, ಈ ಜಗತ್ತಿನಲ್ಲಿ ಈ ಮರ್ಜರ್ಗಳು ಏನೇ ಆಗಲಿ ಈ ಬಲೆಯಾಗಿ ಇದ್ದ ಹಾಗೆ ಇರೋದಿಲ್ಲ, ಈ ರೀತಿಯಾಗಿ ಬದಲಾಗ್ತದೆ ಅಂತಕ್ಕಂಥ ಒಂದು ವರದಿ. ಅದ್ರ ಬಗ್ಗೆ ಸ್ವಲ್ಪ ಪುರಾವೆಗಳು ಸಿಕ್ಕಿರೋದ್ರಿಂದ ಅದು ಪಬ್ಲಿಷ್ ಆಗಿದೆ. ಇನ್ನೊಂದು ಈ ಸಾರಿ ವರದಿ ಏನು ಅಂತ ಹೇಳಿದರೆ, ಸಾಮಾನ್ಯವಾಗಿ ನಾವು ಜಾಗತಿಕ ತಾಪಮಾನ, ಗ್ಲೋಬಲ್ ವಾರ್ಮಿಂಗ್ ಅಂತ ಹೇಳಿದರೆ ಎಲ್ಲವೂ ಹೀಟ್ ಆಗ್ತಾ ಇದೆ. ಸಮುದ್ರ ಕೂಡ ಈ ತಾಪಮಾನದಿಂದ ಅದು ಉಬ್ಬುತ್ತೆ. ಅದು ಉಕ್ಕಿ ಇದಾದಾಗ ಅನೇಕ ಮಹಾನಗರಗಳು, ನ್ಯೂಯಾರ್ಕ್ ಇರ್ಬೋದು, ಬಾಂಬೆ ಇರ್ಬೋದು, ಕಲ್ಕತ್ತಾ ಇರ್ಬೋದು, ಚೆನ್ನೈ ಇರ್ಬೋದು, ಇಂಥ ನಗರಗಳೆಲ್ಲ ಮುಚ್ಚಿ ಹೋಗ್ತವೆ. ಈ ಸಮುದ್ರ ತಾಪಮಾನದಿಂದ ಉಬ್ಬಿದಾಗ ಅಂತಕ್ಕಂಥದ್ದು. ತಾಪಮಾನದಿಂದ ಉಬ್ಬೋದಕ್ಕೆ ಇನ್ನೊಂದು ಕಾರಣ ಏನು, ಆ ಐಸು ಮೆಲ್ಟಾಗಿ ವಾಲ್ಯೂಮ್ ದ್ರವ್ಯದ ಇದರ ಗಾತ್ರ ಜಾಸ್ತಿ ಆಗೋದ್ರಿಂದ ಆಗಲೂ ಕೂಡ ಆ ಕಾರಣ ಕೂಡ, ಮತ್ತು ತಾಪಮಾನದಿಂದ ಟೆಂಪ್ರೇಚರ್ ಬದಲಾವಣೆ ಆದಾಗ ಓಷನ್ ಕಾಂಪೋಸಿಷನ್ ಬದಲಾಗ ಇಟ್ ಸ್ವೆಲ್ಸ್ ಅಪ್, ಹೀಗಾಗಿ ನಗರಗಳನ್ನೆಲ್ಲ ನುಂಗಿ ಹಾಕ್ತದೆ ಅಂತ ಹೇಳ್ತಕ್ಕಂಥದ್ದು. ಸಾಮಾನ್ಯವಾಗಿ ಹೇಳೋದುಂಟು, 75% ಮನುಷ್ಯರು ಬದುಕೋದು ಸಮುದ್ರದ 100 ಕಿಲೋಮೀಟ್ರ್ ಒಳಗಡೆ ಅಂತ ಹೇಳಿ. ಸಮುದ್ರದಿಂದ 100 ಕಿಲೋಮೀಟ್ರ್ ಒಳಗಡೆ 75% ಹ್ಯುಮ್ಯಾನಿಟಿ ಬದುಕ್ತಾ ಇದೆ ಅಂತ ಹೇಳ್ತಕ್ಕಂಥದ್ದು. ಅದಕ್ಕೆ ಬಹಳ ಹಿಂದಿನ ವಾದ ಅಂತ ಹೇಳಿದ್ರೆ, ಮ್ಯಾನ್ ಈಸ್ ಎ ವಾಕಿಂಗ್ ಅಕ್ವೇರಿಯಮ್, ಹಿ ವಾಕ್ಡ್ ಔಟ್ ಆಫ್ ದ ಓಷನ್ ಅಂತ ಹೇಳ್ತಕ್ಕಂಥದ್ದು. ಅದು ಒಂದು ಥಿಯರಿ ಇದೆ. ಬಟ್ ಇಲ್ಲಿ ಇದು ಒಂದು ಪ್ಯಾರಾಡಾಕ್ಸಿಕಲ್ ಸ್ಟೇಟ್ಮೆಂಟ್ ಅಂಥೇಳಿ, ವಿರೋಧಾಭಾಸ ಇರತಕ್ಕಂಥ ಒಂದು ವರದಿ ಏನು ಅಂತ ಹೇಳಿದರೆ, ಹೌದು ತಾಪಮಾನ ಎಲ್ಲ ಆಗ್ತಾ ಇರೋದು ಹೌದು, ಅದು ಕಳೆದ 30 ವರ್ಷದಿಂದ ಪೆಸಿಫಿಕ್ ಸಾಗರದಲ್ಲಿ ಒಂದಷ್ಟು ಕಡೆ ಈ ಏನು ಗ್ರೀನ್ ಮಾರ್ಕ್ ಇದೆಯಲ್ಲ, ಸಮುದ್ರ ಅಲ್ಲಿ ತಂಪಾಗ್ತಿದೆ, ತಣ್ಣಗಾಗ್ತಿದೆ, ಟೆಂಪ್ರೇಚರ್ ಅಲ್ಲಿ ಡ್ರಾಪ್ ಆಗ್ತಿದೆ ಅಂತಕ್ಕಂಥದ್ದು. ನೋಡಿ, -2 ಡಿಗ್ರಿ ಹೀಗೆ ಆ್ಯಕ್ಚುಲಿ 1.5 ಡಿಗ್ರಿ ತಾಪಮಾನದಿಂದ ಜಾಸ್ತಿ ಆಗ್ತದೆ ಒಟ್ಟು ಅಂತ ಹೇಳ್ತಕ್ಕಂಥದ್ದು. ಇಲ್ಲಿ ಸಮುದ್ರದಲ್ಲಿ ಕೂಡ ಇಲ್ಲಿ -2 ಡಿಗ್ರಿ ಟೆಂಪ್ರೇಚರ್ ಡ್ರಾಪ್ ಆಗ್ತಿದೆ, ಕೂಲ್ ಆಗ್ತಿದೆ, ಸಮುದ್ರ ಹೀಟ್ ಆಗ್ತಾ ಇಲ್ಲ. ಕೆಲವು ಭಾಗದಲ್ಲಿ ಇದು ಕೂಲ್ ಆಗ್ತಿದೆ. ಅದಕ್ಕೆ ಕಾರಣ ಏನು? ಈಗ ಜಾಗತಿಕ ತಾಪಮಾನದ ವೈಜ್ಞಾನಿಕ ವರದಿಯೇ ತಪ್ಪೇ, ಅಥವಾ ಗ್ಲೋಬಲ್ ವಾರ್ಮಿಂಗ್ ಥಿಯರಿ ಏನಿದೆಯಲ್ಲ, IPCC ಇವರ ಏನು ಥಿಯರಿ ಇದೆಯಲ್ಲ, ಅದು ಪ್ರೂವನ್ ಥಿಯರಿ ಎಲ್ಲ ಸರಿಯೇ, ಆದರೆ ಅದರಲ್ಲಿ ಇನ್ನೂ ಏನಾದರೂ ಲೋಪದೋಷಗಳಿದೆಯಾ, ಅಥವಾ ಇನ್ನೂ ಇದು ಯಾಕೆ ಹಾಗಾದರೆ
ಜಾಗತಿಕ ತಾಪಮಾನ ಅಂತ ಹೇಳಿದ್ವಿ, ಸಮುದ್ರ ತಣ್ಣಗಾಗ್ತಿದೆಯಲ್ಲ, ಇದನ್ನು ಅವ್ರು ಏನು ಹೇಳ್ತಾರೆ, ಕೋಲ್ಡ್ ಟಂಗ್ ಅಂತಾರೆ, ಕೋಲ್ಡ್ ಟಂಗ್ ಆಫ್ ಪೆಸಿಫಿಕ್ ಓಷನ್ ಅಂತ ಹೇಳಿ. ಇದು ಯಾಕೆ ಹೀಗಾಗ್ತಿದೆ ಅನ್ನೋದ್ರ ಬಗ್ಗೆ ಬೇರೆ ಬೇರೆ ರೀತಿಯಲ್ಲಿ ವಿಜ್ಞಾನಿಗಳು ಇದನ್ನು ಎಕ್ಸ್ಪ್ಲೈನ್ ಮಾಡೋಕ್ಕೆ ಪ್ರಯತ್ನವೂ ಕೂಡ ಮಾಡಿದ್ದಾರೆ. ಎಲ್ ನೀನೋ ಲ್ಯಾನಿನೋ ಇಫೆಕ್ಟಿನಿಂದ ಕೂಡ ಇದಾಗ್ಬೋದು, ಅಥವಾ ಗ್ಲೋಬಲ್ ವಾರ್ಮಿಂಗಿಂದ ಓಷನ್ ಚರ್ನಿಂಗ್ ಆಗ್ಬೋದು. ಚರ್ನಿಂಗ್ ಆಗೋ ಒಂದು ಮಂಥನ ಅದರ ಒಳಗಡೆ ಸಮುದ್ರ ಮಂಥನ ರೀತಿಯಲ್ಲಿ ಆಗ್ಬೋದು. ಆವಾಗ ಅಡಿಯಲ್ಲಿರುವ ತಣ್ಣಗಿರೋದು ಮೇಲಕ್ಕೆ ಬರ್ಬೋದು, ಹೀಗೆ ಅಲ್ಲಿ ಚರ್ನಿಂಗ್ ಆಗೋದ್ರಿಂದ ಆ ಸಾಧ್ಯತೆಯು ಇರ್ಬೋದು, ಅಥವಾ ಎಲ್ ನೀನೋ ಇಫೆಕ್ಟಿಂದನೂ ಇರ್ಬೋದು. ಒಟ್ಟಿನಲ್ಲಿ ವಿಜ್ಞಾನಿಗಳಿಗೆ ಇದೊಂದು ಜಾಗತಿಕ ತಾಪಮಾನ ಅನ್ನುವ ಸಮಯದಲ್ಲಿ ಸಮುದ್ರ ಈ ರೀತಿಯಾಗಿ ಕೆಲವು ಭಾಗದಲ್ಲಿ ಥೌಸಂಡ್ಸ್ ಆಫ್ ಕಿಲೋಮೀಟರ್ಸು, ಏನೂ ಸಣ್ಣ ಜಾಗ ಅಲ್ಲ, ಅಷ್ಟು ಪೆಸಿಫಿಕ್ ಸಾಗರದಲ್ಲಿ ಈ ಹೊಂಡರಸ್ಸು ಸೌತ್ ಅಮೆರಿಕಾ ಇದೆಯಲ್ಲ, ಅಲ್ಲಿ ಈ ರೀತಿಯಾಗಿ ಸಮುದ್ರ ಕೂಲ್ ಆಗ್ತಾ ಇರೋದ್ರಿಂದ ಇದು ಜಾಗತಿಕ ಗ್ಲೋಬಲ್ ವಾರ್ಮಿಂಗ್ ಥಿಯರಿಗೆ ಒಂದು ರೀತಿಯಲ್ಲಿ ಒಂದು ಸಣ್ಣ ಥ್ರೆಟ್ಟು. ಬಹುಶಃ ಅದ್ರ ಬಗ್ಗೆ ಅಧ್ಯಯನ ಮಾಡಿ ಅದು ಯಾಕೆ ಕೂಲ್ ಆಗ್ತಿದೆ, 30 ವರ್ಷದಿಂದ ಯಾಕೆ ಈ ರೀತಿ ಕೂಲ್ ಆಗ್ತಿದೆ ಅನ್ನೋದು ಇನ್ನೂ ಹೆಚ್ಚು ವರದಿಗಳು ಬಂದು ಅದು ವಿಷಯ ತಿಳಿಯಬಹುದು ಮುಂದೆ. ಇನ್ನೊಂದು ವರದಿ ಏನು ಅಂತ ಹೇಳಿದರೆ, ನಾವು ಸುಮಾರು 1/3 ಅಂದರೆ ಸುಮಾರು 14,663 ಕಶೇರುಕಗಳು ಅಂತ ಹೇಳ್ತಾರಲ್ಲ, ಅಂದರೆ ಬೆನ್ನುಮೂಳೆ ಇರತಕ್ಕಂಥ ಪ್ರಾಣಿಗಳು, ಹಕ್ಕಿ, ಮೀನು, ಕೆಲವು ಇನ್ಸೆಕ್ಟ್ಸ್ಗಳು, ಇವುಗಳೆಲ್ಲ ಏನಿದ್ದಾವೆ, ಸಸ್ತನಿಗಳು, ಬೇರೆ ಬೇರೆ ವಿವಿಧ ರೀತಿಯ ವರ್ಟಿಬ್ರೇಟ್ಸ್, ಇವುಗಳ 14,663 ವಿವಿಧ ಜಾತಿಯ ಹಕ್ಕಿ, ಪಕ್ಷಿ, ಮೀನುಗಳನ್ನು ಮನುಷ್ಯ ತನ್ನ ತಿನ್ನೋದಕ್ಕೆ ಮತ್ತು ಅವುಗಳನ್ನು ಒಂದು ಪೆಟ್ ಆ್ಯನಿಮಲ್ಸ್, ಸಾಕು ಪ್ರಾಣಿಗಳಾಗಿ ಸಾಕೋದಕ್ಕೆ, ತನ್ನ ಎಂಟರ್ಟೈನ್ಮೆಂಟ್ಗೆ, ಫುಡ್ಡಿಗೆ, ಹೀಗೆ ಈ ಜಗತ್ತಿನಲ್ಲಿರ್ತಕ್ಕಂಥ ವರ್ಟಿಬ್ರೇಟ್ನ 1/3 1/3 ಭಾಗದಷ್ಟು ಈ ಕಶೇರುಕಗಳನ್ನು ಮನುಷ್ಯ ತನ್ನ ಸ್ವಾರ್ಥಕ್ಕೆ, ತನ್ನ ಬಳಕೆಗೆ, ಅವನ ಚಕ್ಕಂದಕ್ಕಿರ್ಬೋದು, ಅವನ ಅಂದಕ್ಕಿರ್ಬೋದು, ಅವನ ಊಟಕ್ಕಿರ್ಬೋದು, ಇದನ್ನು ಬಳಸ್ಕೊಳ್ತಾ ಇದ್ದಾನೆ. 14,633 ಈ ರೀತಿಯ ವಿವಿಧ ಪಕ್ಷಿಗಳನ್ನು, ಮೀನುಗಳನ್ನು ಮನುಷ್ಯ ಬಳಸ್ಕೊಳ್ತಾ ಇದ್ದಾನೆ ಅಂಥೇಳಿದರೆ ಅವನು ಎಷ್ಟು ಪ್ರಮಾಣದಲ್ಲಿ ಎಲ್ಲವನ್ನೂ ತನ್ನ ಬಳಕೆಗೆ ಬಳಸ್ಕೊಳ್ತಾ ಇದ್ದಾನೆ ಅಂತಕ್ಕಂಥ ವರದಿ. ಹಾಗಾಗಿ ಅದರಲ್ಲಿ ಎಷ್ಟೋ ಹಕ್ಕಿಗಳು, ಪಕ್ಷಿಗಳು ಎಕ್ಸ್ಟಿಂಕ್ಟ್ ಆಗ್ತಾ ಇರ್ತಕ್ಕಂಥದ್ದು ಒಂದು ರೀತಿಯಲ್ಲಿ ಹ್ಯೂಮನ್ ಆಂಥ್ರಪೋಸೀನ್ ಅಂತ ಹೇಳ್ತಾರಲ್ಲ, ಹ್ಯೂಮನ್ ಯೂಸೇಜ್, ಮನುಷ್ಯ ಈ ಜಗತ್ತನ್ನು ತನ್ನ ಅನುಕೂಲಕ್ಕಾಗಿ ಹೇಗೆ ಬಳಸ್ತಾ ಇದ್ದಾನೆ. ಎಲ್ಲವೂ ಅನುಕೂಲವೂ ಅಲ್ಲ, ಪೆಟ್ ಆ್ಯನಿಮಲ್ ಆಗಿ ಎಲ್ಲವೂ ತಂದುಬಿಟ್ಟು ಸಾಕು ಪ್ರಾಣಿಯಾಗಿ ಇಡಬೇಕು ಅಂದರೆ ಅವನ ಖುಷಿಗೆ, ಅವನ ಎಂಟರ್ಟೈನ್ಮೆಂಟಿಗೂ ಕೂಡ ಇವುಗಳೆಲ್ಲ ಈ ಪ್ರಾಣಿ ಜಗತ್ತು ಬಳಕೆ ಆಗೋದ್ರಿಂದ ಅದರಿಂದ ಆಗ್ತಕ್ಕಂಥ ದುಷ್ಪರಿಣಾಮಗಳ ಬಗ್ಗೆ ಅದು ಹ್ಯೂಮನ್ ಗ್ರೀಡ್ ಆಫ್ ಕ್ಯಾಪ್ಚರಿಂಗ್, ಕೀಪಿಂಗ್ ಆ್ಯಂಡ್ ಯೂಸಿಂಗ್ 14,633 vertebrates. This is too large in the world. No other animal probably eats up or keeps other animals as pets and get entertainment out of it. ಇದು ಇನ್ನೊಂದು ವರದಿ, ಸೋಯಾ ಅವರೇ ಇದೆಯಲ್ಲ, ಅದಕ್ಕೆ ಹಂದಿಯ ಜೀನನ್ನು ಸೇರಿಸಿ ಅದನ್ನು ಕೃತಕ ಮಾಂಸ ಅಂಥೇಳಿ ಆರ್ಟಿಫಿಷಿಯಲ್ ಮೀಟು ದೊಡ್ಡ ಇಂಡಸ್ಟ್ರಿಯಾಗಿ ಬೆಳೆಯೋದಕ್ಕೆ ಪ್ರಯತ್ನ ಮಾಡ್ತಿದೆ. ಅದು ಜೆನೆಟಿಕ್ ಮಾಡಿಫಿಕೇಷನ್ ಮೂಲಕ ಕುಲಾಂತರಿ ಮಾಡಿ ಅದರಲ್ಲಿಗೆ ಮೀಟಿನ ಅಂಶವನ್ನು ಹೆಚ್ಚಿನವರು ಬೇಳೆ, ಎಣ್ಣೆ, ಇದನ್ನೆಲ್ಲ ಮಾಡಿ ಅದಕ್ಕೆ ಮೀಟ್ ಫ್ಲೇವರು, ಚಿಕನ್ ಫ್ಲೇವರು, ಯಾವ ಫ್ಲೇವರ್ ಬೇಕೋ ಆ ಫ್ಲೇವರ್ ಹಾಕಿ ಪ್ರಾಸೆಸ್ ಮಾಡಿ ಮಾಡ್ತಾಯಿದ್ದಾರೆ. ಇನ್ನು ಕೆಲವರು ಏನು ಮಾಡ್ತಿದ್ದಾರೆ, ಯಾವುದೋ ಒಂದು ಸ್ಟೆಮ್ ಸೆಲ್ಲು, ಒಂದು ಆ್ಯನಿಮಲ್ ಸೆಲ್ಲನ್ನೇ ತೊಗೊಂಡು ಅದನ್ನು ಲ್ಯಾಬ್ ಲೆವೆಲಲ್ಲಿ ಕನ್ವರ್ಟ್ ಮಾಡಿ ಅದೊಂಥರ ಲ್ಯಾಬ್ ಲೆವೆಲ್ ಮೀಟ್ ಪ್ರೊಡಕ್ಷನ್ನು, ಪ್ರಾಣಿ ಸಾಕೋದು ಬೇಡ, ಹಾಗೆ ನಾವು ಮಾಡ್ಬೋದು ಅಂತಕ್ಕಂಥದ್ದು ಅದೊಂದು ರೀತಿಯಲ್ಲಿ ದೊಡ್ಡದಾಗಿ ನಡೀತಾ ಇದೆ. ಇನ್ನೊಂದು ಏನು ಅಂದರೆ, ಸಸ್ಯಗಳಿಗೆ ಒಂದು ಚೂರು ಹಂದಿದು, ಮೀನಿಂದು ಅಂಶವನ್ನು ಅದರೊಳಗಡೆ ತುರುಕಿ ಅವುಗಳಲ್ಲಿ ಸ್ವಲ್ಪ ಕಬ್ಬಿಣದ ಅಂಶ, ಇದು ನೋಡಿ ಈಗ ಸೋಯಾಬೀನ್ ಸ್ವಲ್ಪ ಮಾಂಸದ ಥರ ನೋಡೋ ಥರನೂ ಆಗಿದೆ, ಅದು ಪೋರ್ಕ್ ಥರ ಕಾಣ್ತಾ ಇದೆ. ಪೋರ್ಕು ಜಗತ್ತಿನಲ್ಲಿ ಅತಿ ಹೆಚ್ಚು ಬಳಸ್ತಕ್ಕಂಥ ಮಾಂಸ. ಜಪಾನು ಈ ದೇಶಗಳಲ್ಲೆಲ್ಲ
ಅತಿ ಹೆಚ್ಚು ಬಳಕೆ ಆಗ್ತಕ್ಕಂಥದ್ದು. ಸೊ ಹಾಗಾಗಿ ಈ ಸೋಯಾ ಅವರೇನೇ ಪೋರ್ಕ್ ಥರ ಮಾಡಿದರೆ ನಾವು ಹಂದಿ ಸಾಕಬೇಕಾಗಿಲ್ಲ ಅಂತಕ್ಕಂಥದ್ದು ಅವ್ರ ವಾದ. ಆದರೆ ಒಂದು ಸಸ್ಯ ಜಗತ್ತನ್ನು ಪ್ರಾಣಿ ಜಗತ್ತಾಗಿ ಈ ರೀತಿ ನಮ್ಮ ಅನುಕೂಲಕ್ಕೆ ನಾವು ಈ ಕನ್ವರ್ಟ್ ಮಾಡ್ಕೋಬೋದಾ, ಎಥಿಕಲ್ ಇಶ್ಯೂಸ್ ಆಫ್ ದಿ ಸೈನ್ಸ್, ಅಲ್ಲಿ ಭಾಳ ಪ್ರಶ್ನೆಗಳು ಖಂಡಿತ ಎದ್ದೇಳ್ತವೆ. ಇದನ್ನು ಎಲ್ಲರೂ ಒಪ್ಪತಕ್ಕಂಥದ್ದ. ಸೋಯಾಬೀನ್ಗೆ ಹಂದಿಯ ಯಾವುದೋ ಅವರು ಹೇಳ್ಬೋದು, ವಿ ಆರ್ ಜಸ್ಟ್ ಆ್ಯಡಿಂಗ್ ಎ ಸ್ಮಾಲ್ RNA DNA ಅಂತೆಲ್ಲ ಹೇಳ್ಬೋದು, ಅಥವಾ ನ್ಯೂಕ್ಲಿಕ್ ಆ್ಯಸಿಡ್ ಫ್ರ್ಯಾಗ್ಮೆಂಟ್ ಅಂತ ಹೇಳ್ಬೋದು. ಒಂದು ಸಣ್ಣ ಅದರ ಅಮಿನೋ ಆ್ಯಸಿಡ್ ಫ್ರ್ಯಾಗ್ಮೆಂಟನ್ನು ಹಾಕಿದ್ದೀವಿ ಅಂತೇಳಿ ಅದಕ್ಕೇನು ನೀವು ತಲೆ ಕೆಡಿಸ್ಕೊಳ್ತೀರಾ ಅಂತೆಲ್ಲ ಹೇಳ್ಬೋದು. ಆದರೂ ಕೂಡ ಹಂದಿಯ ಒಂದು ಅಂಶ ಸೋಯಾಬೀನ್ಗೆ ಹಾಕಿ ಈ ರೀತಿ ಮಾಡೋದು ಎಷ್ಟು ಸರಿ ಅಂತಕ್ಕಂಥದ್ದು ಕೂಡ ಎಥಿಕಲ್ ಪಾಯಿಂಟ್ ಆಫ್ ವ್ಯೂಯಿಂದ ಬರುತ್ತೆ. ಇನ್ನೊಂದು ವರದಿ ಭಾಳ ಇಂಟ್ರೆಸ್ಟಿಂಗ್ ವರದಿ. ನಾವು ನಿದ್ರೆಯನ್ನು ಗೊತ್ತು ಮನುಷ್ಯ ಹೇಗೆ ನಿದ್ದೆ ಮಾಡ್ತಾನೆ ಅಂತಕ್ಕಂಥದ್ರ ಬಗ್ಗೆ ಇರ್ತಕ್ಕಂಥವ್ರು REM ಸ್ಲೀಪು, ನಾನ್ REM ಸ್ಲೀಪು, ಲೂಸಿಡ್ ಡ್ರೀಮಿಂಗು, ಬೇರೆ ಬೇರೆ ರೀತಿಯೆಲ್ಲ ಹೇಳ್ತೀವಿ ನಾವು. ಪ್ರಾಣಿಗಳು ಹೇಗೆ ನಿದ್ದೆ ಮಾಡ್ತವೆ ಜಗತ್ತಲ್ಲಿ? ಎಲ್ಲ ಪ್ರಾಣಿಗಳು ನಿದ್ದೆ ಮಾಡಿದರೆ ಯಾವ ರೀತಿ ಮಾಡ್ತವೆ ಅಂತಕ್ಕಂಥದ್ದನ್ನು ಸ್ಲೀಪ್ ಪ್ಯಾಟರ್ನ್ ಇನ್ ದಿ ಆನಿಮಲ್ ವರ್ಲ್ಡ್, ಇದನ್ನು ಒಂದು ಅಧ್ಯಯನ ಮಾಡಿರ್ತಕ್ಕಂಥದ್ದು. ನೋಡಿ, ಈ ಹಕ್ಕಿ ಫ್ರಿಗೇಟ್ ಬರ್ಡ್ ಅಂತಕ್ಕಂಥದ್ದು ಇದು ಸಾವಿರಾರು ಕಿಲೋಮೀಟ್ರ್ ಹೋಗುತ್ತೆ. ಹಾರುವಾಗ ಒಂದು ಕಣ್ಣು ನಿದ್ದೆ ಮಾಡುತ್ತೆ, ಇನ್ನೊಂದು ಕಣ್ಣು ಓಪನ್ ಇರುತ್ತೆ. ಅದಕ್ಕೂ ಹಾಫ್ ಬ್ರೈನ್ ಈಸ್ ಆ್ಯಕ್ಟಿವ್, ಅದರ್ ಹಾಫ್ ಬ್ರೈನ್ ಈಸ್ ಸ್ಲೀಪಿಂಗ್. ಈ ರೀತಿಯಾಗಿ ನಿದ್ದೆ ಮಾಡೋ ಹಾರ್ತಾನೆ ಇರ್ತದೆ, ನಿದ್ದೆ ಆಗ್ತಾನೆ ಇರ್ತದೆ. ಇದು ಈ ರೀತಿಯಾಗಿ ಈ ಹಕ್ಕಿ ಇದು ತನ್ನ ವಿಶ್ರಾಂತಿಯನ್ನು ಪಡೀತಕ್ಕಂಥದ್ದು. ಸೊ ನಾಟ್ ಕಂಪ್ಲೀಟ್ ಸ್ಲೀಪ್, ಹಾಫ್ ಬ್ರೈನ್ ಈಸ್ ಇನ್ವಾಲ್ವ್ಡ್. ಇದರಲ್ಲಿ ಅರ್ಧ ಮೆದುಳು ಮಾತ್ರ ನಿದ್ದೆಯಲ್ಲಿ ತೊಡಗಿರುತ್ತೆ, ಇನ್ನು ಅರ್ಧ ಆ್ಯಕ್ಟಿವ್ ಆಗಿರ್ತದೆ, ಹಾರ್ತಾನೆ ಇರ್ತದೆ ಅಂತಕ್ಕಂಥದ್ದು. ಇನ್ನು ಕೆಲವೊಂದು ಹಕ್ಕಿಗಳಿದ್ದಾವೆ. ಒಂದು 10 ಹಕ್ಕಿ ಹೀಗೆ ಕೂತಿದ್ರೆ ಸಾಲಾಗಿ, ಈ ವೈರ್ಗಳ ಮೇಲೆಲ್ಲ ನೋಡ್ತೀವಿ ನಾವು, ಈಗ ಹಾಗೆ ಸಾಲಾಗಿ ಕೂತಿದ್ರೆ ಲಾಸ್ಟ್ ಬರ್ಡು ಒಂದು ಕಣ್ಣು ಓಪನ್ ಇಟ್ಕೊಂಡಿರುತ್ತೆ, ಆ ಬರ್ಡು ಕೂಡ ಒಂದು ಕಣ್ಣು ಆ ಕಡೆದು ಓಪನ್ ಇಟ್ಕೊಂಡಿರುತ್ತೆ. ಯಾಕಂದರೆ ಯಾರಾದರೂ ಬಂದು, ಇವೆಲ್ಲ ಮುಖ್ಯವಾಗಿ ನಿದ್ದೆಗೆ ಭಾಳ ಹಾನಿ ಏನು ಅಂತ ಹೇಳಿದರೆ, ಯಾವುದಾದ್ರೂ ಬಂದು ಪ್ರಾಣಿ ತಿಂದುಬಿಟ್ರೆ ನಮ್ಮನ್ನ ಕಥೆ ಏನು? ನಿದ್ದೆ ಮಾಡಿಕೊಂಡು ನಾವು ನಿದ್ದೆಯಲ್ಲಿ ಸೋತ್ಬಿಡ್ತೀವ, ನಾವು ಜೀವವೇ ಹೋಗ್ಬಿಡ್ತದ? ಈ ಸ್ಲೀಪ್ ಡೆಟ್ರಿಮೆಂಟಲ್ ಟು ವೆರಿ ಲೈಫ್, ದಟ್ ವೇ ವಿಲ್ ಬಿ ಈಟನ್ ಅವೇ ಅಂತಕ್ಕಂಥ ಒಂದು ಪ್ರಶ್ನೆ ಭಾಳ ದೊಡ್ಡ ಇದಾಗಿರೋದು. ಅದರಲ್ಲಿ ಹೇಗೆ ನೋಡಿ, ಇದು ಸ್ಪರ್ಮ್ ವೇಲ್ಸು ದೇ ಜಸ್ಟ್ ವರ್ಟಿಕಲಿ ಹ್ಯಾಂಗ್, ಅಂದರೆ ಈ ರೀತಿ ಒಟ್ಟಿಗೆ ನೇತಾಡಿಕೊಂಡು ನಿದ್ದೆ ಮಾಡ್ತವೆ. ಇನ್ನು ಕೆಲವು ನೋಡಿ, ಒಂದು ಕಣ್ಣು ಓಪನ್ ಇರುತ್ತೆ. ಡಾಲ್ಫಿನ್ ತನ್ನ ಒಳಗೆ ಹೀಗಿದ್ದಿದ್ರೆ ತನ್ನ ಒಳಗಿರ್ತಕ್ಕಂಥ ಒಂದು ಕಣ್ಣು ಓಪನ್ ಇರುತ್ತೆ, ಇನ್ನೊಂದು ಕಣ್ಣು ಕ್ಲೋಸ್ ಆಗಿರುತ್ತೆ. ಒನ್ ಐ ಓಪನ್, ಒನ್ ಐ ಇಸ್ ಕ್ಲೋಸ್ಡ್, ಆ್ಯಂಡ್ ಹಾಫ್ ಬ್ರೈನ್ ಈಸ್ ಯೂಸ್ ಫಾರ್ ಸ್ಲೀಪ್. ಈ ರೀತಿಯಾಗಿ ಬೇರೆ ಬೇರೆ ಪ್ರಾಣಿಗಳು ಜಗತ್ತಿನಲ್ಲಿ ಹೇಗೆ ಪ್ರೆಡೇಟರ್ ಅವಾಯ್ಡಿಂಗ್ ಒಂದು ಅದು ಭಾಳ ಮುಖ್ಯವಾಗಿದ್ದು, ಹೇಗೆ ನಿದ್ದೆ ಮಾಡ್ತವೆ ಅಂತಕ್ಕಂಥದ್ದು. ಸ್ಲೀಪ್ ಈಸ್ ನಾಟ್ ಯೂನಿಫಾರ್ಮ್ ಅಕ್ರಾಸ್ ದಿ ಆ್ಯನಿಮಲ್ ಕಿಂಗ್ಡಮ್. ಬೇರೆ ರೀತಿಯಲ್ಲಿ ಅವುಗಳು ನಿದ್ದೆ ಮಾಡ್ತಕ್ಕಂಥ ಒಂದು ಪ್ಯಾಟರ್ನ್ ಇದೆಯಲ್ಲ, ಅದು ಈ ಸ್ಲೀಪ್ ಸ್ಟ್ರಾಟಜೀಸ್ ಅಟ್ ಸಿ ಆ್ಯಂಡ್ ಆನ್ ದ ಲ್ಯಾಂಡ್ ಹೇಗೆಲ್ಲ ಇದೆ ಅಂತಕ್ಕಂಥ ಒಂದು ವರದಿ ಇಂಟ್ರೆಸ್ಟಿಂಗ್. ಇದು ಮುಂದೆ ಅದ್ರ ಬಗ್ಗೆ ಅಧ್ಯಯನ ಮಾಡ್ಕೋಬಹುದು. ಅಫ್ಕೋರ್ಸ್ ಈಗ ಬಾಬಿ ಸಿನಿಮಾ ಬಂದು ಆಪನ್ಹೈಮರ್ ಆ್ಯಂಡ್ ಬಾಬಿ ಹೈಮರ್ ಅಂತಲೂ ಕೆಲವರು ಹೇಳ್ತಾರೆ. ಭಾಳ ಇತ್ತೀಚೆಗೆ ಸಿನಿಮಾ ಲೋಕದಲ್ಲಿ ಬಾಲಿವುಡ್ಡಿಂದ ಭಾಳ ಹಾಲಿವುಡ್ಡಿಂದ ಬಂದ ಭಾಳ ದೊಡ್ಡ ಇದು. ಅದರಲ್ಲಿ ಕೆಲವು ವೈಜ್ಞಾನಿಕವಾಗಿ ಈ ಬಾರ್ಬಿ ಅನ್ನೋ ಕಲ್ಚರಿಂದ ಎಷ್ಟರ ಮಟ್ಟಿಗೆ ಯುವಕರು, ಅದರಲ್ಲೂ ಯುವತಿಯರು, ನಾನು ಒಂದು ಐಡಿಯಲ್ ಶೇಪ್, ಬಾರ್ಬಿ ಬಿಕಮ್ಸ್ ಎನ್ ಐಡಿಯಲ್ ಇನ್ ಟರ್ಮ್ಸ್ ಆಫ್ ಹೈಟು, ವೆಯ್ಟು, ಬಾಡಿ ಸೈಜು, ಶೇಪು, ಇದೆಲ್ಲ ಹೀಗಿದ್ದರೆ ಐಡಿಯಲ್ಲು ಅಂತಕ್ಕಂಥದ್ದು ಒಂದು, ಅದರಲ್ಲೂ ಹೆಣ್ಣು ಮಕ್ಕಳಿಗೆ ಹೆಚ್ಚು ಇರತಕ್ಕಂಥದ್ದು. ಆಮೇಲೆ ಬಾಡಿ ಶೇಮಿಂಗ್, ನಾನು ಬಾಬಿ ಥರ ಇಲ್ಲ, ನನ್ನ ದೇಹದ ಭಾಗಗಳು ಸೊಂಟ ಹೀಗಿರಬೇಕು, ಇದು ಹೀಗಿರಬೇಕು, ಈ ರೀತಿಯಾಗಿ ಒಂದು ಐಡಿಯಲ್ ಬಾರ್ಬಿ ಶೇಪ್ ಅನ್ನೋದರಿಂದ ಎಷ್ಟು ಜನ ಯುವಕರು ಆರ್ ಸಫರಿಂಗ್ ಫ್ರಮ್ ಕೈಂಡ್ ಆಫ್ ಎ ವಿಕ್ಟಿಮ್ಹುಡ್.
ನಾನು ಸರಿ ಇಲ್ಲ, ನನ್ನ ದೇಹ ಸರಿ ಇಲ್ಲ, ನಾನು ನಾರ್ಮಲ್ ಅಲ್ಲ ಅನ್ನೋದರಿಂದ ಒಂದು ರೀತಿಯಲ್ಲಿ ಡಿಪ್ರೆಷನ್ನು, ಬೇರೆ ಬೇರೆ ರೀತಿಯಲ್ಲಿ ಅದು ಸಮಸ್ಯೆಗೆ ಈಡಾಗಿರ್ತಕ್ಕಂಥದ್ದು. ಈ ಐಡಿಯಲ್ ಹೈಟ್ ವೆಯ್ಟ್ ಶೇಪ್ ಅನ್ನೋದು ಇದೆಯಾ ಹ್ಯೂಮನ್ ಬಾಡಿ? ಇಸ್ ಇಟ್ ಸೋ ಐಡಿಯಲ್? ನೋ, ಇಟ್ಸ್ ನಾಟ್ ಎಟ್ ಆಲ್. ಬಟ್ a culturally created phenomena, which is a global phenomena. ಬಾರ್ಬಿಯಿಂದ ಈ ರೀತಿಯಾಗಿ ಎಷ್ಟು ಸಮಸ್ಯೆಗಳಾಗಿದೆ, ಮಾನಸಿಕ ಸಮಸ್ಯೆಗಳಾಗಿದೆ ಅಂತಕ್ಕಂಥದ್ದು. ಕೋರ್ಸ್ ಎವ್ರಿಬಡಿ ಲವ್ಸ್ ಬಾಬಿ ಡಾಲ್ ಇಲ್ಲದೆ ಬೆಳೆದವರೇ ಇಲ್ಲ ಅಂತ ಹೇಳಬೇಕು, ಅದಾಗಿದೆ. ಆದರೆ ಒಂದು ಮ್ಯಾಟರ್, ಅವರು ಬಾಬಿ ಡಾಲ್ ಮಾಡುವಂಥ ಕಂಪ್ನಿ ಒಂದೇನು ಮಾಡಿದೆ, ಅವರು ಅಟ್ಲೀಸ್ಟ್ ಇತ್ತೀಚಿನ ವರ್ಷಗಳಲ್ಲಿ ಆಫ್ರಿಕನ್ ಬಾರ್ಬಿ, ಏಷ್ಯನ್ ಬಾರ್ಬಿ, ಸಾರಿ, ಇಂಡಿಯನ್ ಡ್ರೆಸ್ ಎಲ್ಲ ಹಾಕಿ ಮಾಡ್ತಕ್ಕಂಥದ್ದು. ಹೀಗಾಗಿ ಕಲ್ಚರಲ್ ಡೈವರ್ಸಿಟಿ ಜಗತ್ತಲ್ಲಿ ಏನಿದೆಯಲ್ಲ, ಸಾಂಸ್ಕೃತಿಕ ವೈವಿಧ್ಯತೆಯನ್ನು ಬಾರ್ಬಿಗೆ ಜೋಡಿಸಿ, ಬಾರ್ಬಿ ಅಂದರೆ ವೈಟ್, ಇದು ಯುರೋಪಿಯನ್ ಆಂಗ್ಲೋ ಸ್ಯಾಕ್ಸನ್ ಮಾತ್ರ ಅಲ್ಲ, ಜಗತ್ತಿಗೆಲ್ಲ ಅದೊಂದು ರೀತಿಯಲ್ಲಿ ಒಳ್ಳೆಯದು ಅಂತ ಹೇಳ್ತಾರೆ. ಬಟ್ ದಿಸ್ ಐಡಿಯಲ್ ಬಾಡಿ ಅಂತಕ್ಕಂಥದ್ದು ಎಷ್ಟು ಸಮಸ್ಯೆ ಉಂಟು ಮಾಡಿದೆ ಅನ್ನುವಂಥದ್ದು. ಇನ್ನೊಂದು ವರದಿ, more than 50%, more than half of all life on earth lives underground ಅಂತಕ್ಕಂಥದ್ದು. ಈ ಭೂಮಿಯ ಮೇಲೆ ಎಷ್ಟು ಜೀವಿಗಳಿದಾವೋ ಅದರಲ್ಲಿ 50% ಹೆಚ್ಚು ಭಾಗ ಮಣ್ಣಿನ ಒಳಗೆ ಜೀವಿಸ್ತಕ್ಕಂಥ ಜೀವಿಗಳು ಅಂತಕ್ಕಂಥದ್ದು. ನಾವು ಮಣ್ಣಿನ ಮೇಲೆ ಜೀವ ಜಗತ್ತನ್ನು, ಅಲ್ಲಿ ಒಂದು ಆನೆ, ಹುಲಿ, ಸಿಂಹ, ಹೀಗೆ ಹಾಗೆ ಅಂತ ಜೀವ ಜಗತ್ತನ್ನು ಹೀಗೆ ನಾವು ನೋಡ್ಬೋದು. ಆದರೆ ಅದು ಮಣ್ಣಿನ ಒಳಗೆ ಬದುಕೋದಕ್ಕಿಂತ ಕಮ್ಮಿ, ಮಣ್ಣಿನ ಒಳಗೆ ಬದುಕೋ ಜೀವ ಜಗತ್ತೇ ದೊಡ್ಡದು ಅಂತ ಹೇಳ್ತಕ್ಕಂಥದ್ದು. ಇದನ್ನು ನಾನು ಕಳೆದ ಕೆಲವು ಬಾರಿ ಹೇಳಿರ್ಬೋದು. ಲಿಯೋನಾರ್ಡೋ ವಿಂಚಿ ಹೇಳ್ತಾ ಇದ್ದ, ವಿ ನೋ ಅಬೌಟ್ ದಿ ಫ್ಲೋಟಿಂಗ್ ಕಾಸ್ಮಿಕ್ ವರ್ಲ್ಡ್ ಅಪ್ ದೇರ್. ಏನು ಈ ವಿಶ್ವದಲ್ಲಿ ಈ ದೈತ್ಯ ಸೂರ್ಯ, ಚಂದ್ರ, ಸೌರಮಂಡಲದ ರೀತಿಯಲ್ಲಿ ಇವುಗಳ ಜಗತ್ತಿನ ಇದನ್ನೆಲ್ಲ ಗೊತ್ತು ನಮಗೆ. ಆದರೆ ನಮ್ಮ ಪಾದದ ಕೆಳಗಿರುವ ಮಣ್ಣಿನ ಬಗ್ಗೆ ನಮಗೆ ಅಜ್ಞಾನ ಅಂತ ಹೇಳ್ತಾ ಇದ್ದ. ಇದು ನಿಜವಾಗಿ ವೆರಿ ಇಂಟ್ರೆಸ್ಟಿಂಗ್. ಮೊದಲೆಲ್ಲ ಮಣ್ಣು ಅಂತ ಹೇಳಿದರೆ ಅರ್ತ್ ವರ್ಮ್ಸ್ ಇದೆ, ಇನ್ನೊಂದು ಫಂಗಸ್ ಇದೆ, ಅದಿದೆ, ಇದಿದೆ, ಮೈಕ್ರೋಬಿಯಲ್ ವರ್ಲ್ಡ್ ಬಗ್ಗೆ ಎಲ್ಲ ಮಾತಾಡ್ತಿದ್ವಿ ನಾವು, ಇಲ್ಲ ಅಂತಲ್ಲ. ಆದರೆ ಅರ್ಧಕ್ಕೂ ಹೆಚ್ಚು ಭೂಮಿಯ ಮೇಲೆ ಇರುವ ಜೀವಿಗಳು ನಿಜವಾಗಿಯೂ ಬದುಕ್ತಾ ಇರ್ತಕ್ಕಂಥದ್ದು ಮಣ್ಣಿನ ಕೆಳಗೆ, ಮೇಲಲ್ಲ ಅಂತಕ್ಕಂಥದ್ದು ವೆರಿ ಇಂಟ್ರೆಸ್ಟಿಂಗ್ ವರದಿ. ಇದರಿಂದ ಇನ್ನೊಂದು ಏನು ಗೊತ್ತಾಗುತ್ತೆ, ನಾವು ಸಾಯಿಲ್, ಇತ್ತೀಚೆಗೆ ಭಾಳಷ್ಟು ಚರ್ಚೆ ಆಗ್ತಾ ಇರ್ತಕ್ಕಂಥ ವಿಷಯ, ಮಣ್ಣನ್ನು ಹೇಗೆ ನಾವು ಸರಿಯಾಗಿ ಬಳಸ್ಕೋಬೇಕು, ಉಳಿಸ್ಕೋಬೇಕು, ಅದರ ಜೀವ ವೈವಿಧ್ಯತೆಯನ್ನು ಹೇಗೆ ಉಳಿಸ್ಕೋಬೇಕು. ಇಟ್ ಈಸ್ ನಾಟ್ ಎ ಕೆಮಿಕಲ್ ಕನ್ಕಾಕ್ಷನ್ ಅಂತ. ಏನು ಕ್ಯಾಲ್ಶಿಯಮ್ಮು, ಸೋಡಿಯಮ್ಮು, ಫಾಸ್ಫರಸ್ಸು, ಅದು ಇದು ಒಂದು 4-6 ರಾಸಾಯನಿಕ ಮಿಶ್ರಣವಲ್ಲ, ಅದರ ಒಂದು ಜೀವ ಜಗತ್ತರಿಗೆ ಮನೆಯಾಗಿರ್ತಕ್ಕಂಥ, ಇಟ್ಸ್ ಹೋಮ್ ಟು ಡೈವರ್ಸ್ ಲೈಫ್ ಫಾರ್ಮ್ಸ್ ಅಂತಕ್ಕಂಥದ್ದು ಭಾಳ ಮುಖ್ಯ. ಅಲ್ಲಿ ಅರ್ಥವಂಶ ಬಗ್ಗೆ ಅರಿಸ್ಟಾಟಲ್ ಹೇಳ್ತಾ ಇದ್ದ, ಇದು ನಮ್ಮ ಭೂಮಿ ತಾಯ ಕರುಳು ಅಂತ. ಇಟ್ಸ್ ಎ ಇಂಟೆಸ್ಟೈನ್ ಆಫ್ ದಿ ಅರ್ತ್ ಅಂತ ಅರ್ಥವಂಶ ಬಗ್ಗೆ ಹೇಳುವಂಥದ್ದು. ಸೊ ಹಾಗೆ, ಬಟ್ ಅರ್ಥವಂಶ ಬಗ್ಗೆ ಮಾತ್ರ. ಈಗ ನೋಡಿ, ಇದು ಮೋರ್ ದೆನ್ 55% ಇದು ಜೀವ ಜಗತ್ತು ಮಣ್ಣಲ್ಲಿರ್ತಕ್ಕಂಥದ್ದು. ಅದು ಎಂಕಾಯ್ ಟ್ರೈಡಿ, ಇದು ಈ ವರ್ಮ್ಸು, ಒಂದು ಅರ್ಥವಂತರ ಇನ್ನೂ ಚಿಕ್ಕದಾಗಿರ್ತಕ್ಕಂಥ ವರ್ಮ್ಸು ಆಲ್ಮೋಸ್ಟ್ 99% ಮಣ್ಣಿನ ಕೆಳಗೆ ಬದುಕ್ತಕ್ಕಂಥದ್ದು. ಫಂಗೈ, ದಟ್ ಈಸ್ ಅಗೈನ್ ಆಲ್ಮೋಸ್ಟ್ 90% ಅದು ಮಣ್ಣಿನ ಒಳಗೆ. ಈ ಬಣ್ಣ ಇದ್ದರೆ ಅದು ಮಣ್ಣಿನ ಒಳಗೆ ಬದುಕ್ತಾ ಇದೆ ಅಂತ ಹೇಳ್ತಕ್ಕಂಥದ್ದು. ನೀವು ನೋಡಿದರೆ ಮಣ್ಣಿನ ಒಳಗೆ ಬದುಕ್ತಕ್ಕಂಥ ಈ ಎಲ್ಲ ಥರದ ಜೀವಿಗಳು ಕೂಡ ಮಣ್ಣಿನ ಒಳಗೆ ಬದುಕ್ತಾ ಇರ್ತಕ್ಕಂಥದ್ದು. ವೆರಿ ಇಂಟ್ರೆಸ್ಟಿಂಗ್ ಟು ನೋ ವಾಟ್ ಸಾಯಿಲ್ ರಿಯಲಿ ಹೋಲ್ಡ್ಸ್ ಆ್ಯಂಡ್ ವಾಟ್ ಲೈಫ್ ಫಾರ್ಮ್ಸ್ ಇಟ್ ಹೋಲ್ಡ್ಸ್. ಅದು ಹೇಗೆ ಜೀವ ಜಗತ್ತನ್ನು ಅಡಗಿಸಿಕೊಂಡಿದೆ ಅಂತಕ್ಕಂಥದ್ದು. ಇನ್ನು ಅಗೇನ್ ಈ ನ್ಯೂಕ್ಲಿಯರ್ ಫ್ಯೂಷನ್ ಬಗ್ಗೆ ಈಗ ಮತ್ತೊಂದು ವರದಿ. ಫ್ಯೂಷನ್ ಅಂತ ಹೇಳಿದರೆ ಅದೇ ಕೃತಕವಾದ ಸೂರ್ಯನನ್ನು ಕ್ರಿಯೇಟ್ ಮಾಡ್ತಕ್ಕಂಥದ್ದು. ಅದು ಒಂದು ಸಾರಿ ಅದು ಇಗ್ನಿಷನ್ ಮಾಡಿ ಸೂರ್ಯನ ರೀತಿಯಲ್ಲಿ ಅದು ರನ್ ಆಗೋಕೆ ಬಿಟ್ಟರೆ ಅದು ಎಲ್ಲ ರೀತಿಯ ಎನರ್ಜಿ, ನಮಗೆ ಬೇಕಾದಂಥ ಎನರ್ಜಿಯನ್ನು ನ್ಯೂಕ್ಲಿಯರ್ ವೇಸ್ಟ್ ಇಲ್ಲದೆ ಉತ್ಪತ್ತಿ ಮಾಡ್ತದೆ.
ನಮಗೆ ಸಿಗ್ತದೆ ಅಂತಕ್ಕಂಥದ್ದು. ಇದರಲ್ಲಿ ಏನಾಗ್ತಿತ್ತು ಅಂತ ಹೇಳಿದರೆ, ಎನರ್ಜಿ ಇನ್ಪುಟ್ ಹ್ಯಾಸ್ ಆಲ್ವೇಸ್ ಬೀನ್ ಹೈಯರ್ ದೆನ್ ಎನರ್ಜಿ ಔಟ್ಪುಟ್. ಇದನ್ನು ಮಾಡೋಕ್ಕೇನೋ ಮಾಡ್ಬೋದು, ಆದರೆ ಎಷ್ಟು ಶಕ್ತಿ ವ್ಯಯವಾಗುತ್ತೆ, ಖರ್ಚಾಗುತ್ತೆ ಅಂತ ಹೇಳಿದರೆ ಅದರಿಂದ ನಾವು ಎಷ್ಟು ಶಕ್ತಿಯನ್ನು ಪಡಿತೀವೋ ಅದಕ್ಕಿಂತ ಹೆಚ್ಚು ಶಕ್ತಿಯನ್ನು ಖರ್ಚು ಮಾಡಿದ್ರೇ ಇದನ್ನು ಸ್ಟಾರ್ಟ್ ಮಾಡೋಕ್ಕಾಗೋದು ಅಂತಕ್ಕಂಥದ್ದು ಒಂದು ಭಯ ಇತ್ತು. ಆದರೆ ಇತ್ತೀಚೆಗೆ ಇದು 2ನೇ ಬಾರಿ ಈ ವರದಿ ಬರ್ತಾ ಇರ್ತಕ್ಕಂಥದ್ದು. ಅಮೆರಿಕದಲ್ಲಿ ಏನು ಫ್ಯೂಷನ್ ರಿಯಾಕ್ಟರ್ಸು, ಇಗ್ನಿಷನ್ಸು ಭಾಳಷ್ಟು ಬಿಲಿಯನ್ಸ್ ಆಫ್ ಡಾಲರ್ಸ್, ಅದು ಪ್ರೈವೇಟ್ ಅವರು ಎಲ್ಲ ಖರ್ಚು ಮಾಡಿ ಮಾಡ್ತಿದ್ದಾರೋ, ಅಲ್ಲಿ 2ನೇ ಬಾರಿ ಎನರ್ಜಿ ಔಟ್ಪುಟ್ ಈಸ್ ಗ್ರೇಟರ್ ದೆನ್ ದಿ ಎನರ್ಜಿ ಇನ್ಪುಟ್. ಅದು ಎಷ್ಟು ಖರ್ಚು ಮಾಡಿದಾರೋ ಅದಕ್ಕಿಂತ ಹೆಚ್ಚು ಶಕ್ತಿ ಅದು ಹೊರ ಹಾಕ್ತಾ ಇದೆ, ಶುರುವಾಗಿದೆ, ಇಗ್ನಿಷನ್ ಸಕ್ಸಸ್ ಆಗಿದೆ ಅಂತಕ್ಕಂಥ ವರದಿ. ಇದಾದರೆ ಇಟ್ಸ್ ಎ ಗ್ರೇಟ್ ಸೊಲ್ಯೂಷನ್ ಟು ಎನರ್ಜಿ ಕ್ರೈಸಿಸ್ ಇನ್ ದ ವರ್ಲ್ಡ್. ಅದರಲ್ಲೂ ಫಾಸಿಲ್ ಫ್ಯೂಯಲ್ ಇದನ್ನೆಲ್ಲ ಬಳಸದೆ ಜಾಗತಿಕ ತಾಪಮಾನಕ್ಕೆ ಕಾರಣವಾಗಿರ್ತಕ್ಕಂಥ ಈ ಕಲ್ಲಿದ್ದಲು ಯಂತ್ರಗಳನ್ನೆಲ್ಲ ಬಳಸದೆ ಇದು ಕ್ಲೀನ್ ಎನರ್ಜಿಯಾಗಿ ನಮಗೆ ಹೊರಹೊಮ್ಮುತ್ತೆ ಅಂತಕ್ಕಂಥ ವರದಿ. ಇನ್ನೊಂದು ಎಲ್ಲರೂ ಓದಿರ್ಬೋದು, ಸೂಪರ್ ಕಂಡಕ್ಟರ್ಸ್, ಒಂದು ಸೂಪರ್ ಕಂಡಕ್ಟಿಂಗ್ ಮಟೀರಿಯಲ್ನ ನಾವು ಕಂಡುಹಿಡಿದಿದ್ದೀವಿ ಅಂಥೇಳಿ ಕೊರಿಯನ್ ವಿಜ್ಞಾನಿಗಳು ಆರ್ಕೈವ್ಸ್ ಅಂಥೇಳಿ, ಆರ್ಕೈವ್ಸ್ ಅಂದರೆ ಇನ್ನೂ ಪಬ್ಲಿಷ್ ಆಗಿಲ್ಲ, ಬಟ್ ಅದು ವೆಬ್ಬಿಗೆ ಹಾಕಿದ್ದಾರೆ ಪಬ್ಲಿಷ್ ಆಗಬೇಕು ಅಂಥೇಳಿ. ಅವರು ಹೇಳ್ತಕ್ಕಂಥದ್ದು ಇದು LK99 ಅನ್ನೋ ಒಂದು ಮೆಟೀರಿಯಲ್ ನಮಗೆ ಸಿಕ್ಕಿದೆ. ಅದು ರೂಮ್ ಟೆಂಪ್ರೇಚರಲ್ಲಿ ಸೂಪರ್ ಕಂಡಕ್ಟರ್ ಆಗಿ ವರ್ಕ್ ಮಾಡುತ್ತೆ. ಸೂಪರ್ ಕಂಡಕ್ಟರ್ ಅಂದರೆ ಏನು? ಅದರಲ್ಲಿ ಎಲೆಕ್ಟ್ರಿಸಿಟಿಯನ್ನು ಹರಿಸಿದರೆ ಒಂದು ಚೂರೂ ಅದಕ್ಕೆ ರೆಸಿಸ್ಟೆನ್ಸ್ ಇರೋದಿಲ್ಲ, ಅದು ಅಷ್ಟು ಫ್ರೀಯಾಗಿ ವೇಸ್ಟ್ ಇರೋದಿಲ್ಲ. ಈಗ ನೀವು ಎಲ್ಲ ಭಾಳ ದೊಡ್ಡ ಕಾಪರು ಅದು ಇದು ಎಲ್ಲ ತೊಗೊಂಡ್ರೂ ಕೂಡ 20%, 15% ಈ ಥರದ ಇದಿರ್ತಕ್ಕಂಥದ್ದು ರೆಸಿಸ್ಟೆನ್ಸ್ ತುಂಬ ಇರ್ತದೆ, ವೇಸ್ಟೇಜ್ ಆಗ್ತದೆ. ಸೊ ಆದರೆ ಕೆನ್ ವಿ ಹ್ಯಾವ್ ಎ ಮೆಟೀರಿಯಲ್ ವಿಚ್ ಈಸ್ ಸೂಪರ್ ಕಂಡಕ್ಟರ್ ವಿಚ್ ಮೀನ್ಸ್ ಝೀರೋ ರೆಸಿಸ್ಟೆನ್ಸ್. ಇನ್ನೊಂದು ಇಟ್ ಡಿಫ್ಲೆಕ್ಟ್ಸ್ ದ ಮ್ಯಾಗ್ನೆಟ್ ಇಟ್ಟರೆ ಅದು ಮೇಲೆ ತೇಲುತ್ತೆ. ಇದಕ್ಕೆ ಸೂಪರ್ ಕಂಡಕ್ಟರ್ ಅಂತ ಹೇಳ್ತಕ್ಕಂಥದ್ದು. ಮುಖ್ಯವಾಗಿ ನಮಗೆ ಸೂಪರ್ ಕಂಡಕ್ಟರ್ ಸಿಕ್ಕಿದರೆ ಅನೇಕ ರೀತಿಯಲ್ಲಿ ಇದು ಹೇಳ್ತಾರಲ್ಲ, ಏನು ಹೈಪರ್ ಲೂಪ್, ಹೈ ಸ್ಪೀಡ್ ಟ್ರೈನ್ಗಳನ್ನು ಸೃಷ್ಟಿ ಮಾಡುವಂಥದ್ದು ಕೂಡ ಈ ಸೂಪರ್ ಕಂಡಕ್ಟರ್ ಸಿಕ್ಕಿದರೆ ಎಷ್ಟೋ ತಾಂತ್ರಿಕ ಜಗತ್ತಿನಲ್ಲಿ ಟೆಕ್ನಾಲಜಿಕಲ್ ಅಡ್ವಾನ್ಸ್ಮೆಂಟ್ಗಳ ಸಾಧ್ಯತೆ ಸೂಪರ್ ಕಂಡಕ್ಟರ್ ಇದ್ದರೆ ಸಾಧ್ಯ. ಅದು ಬರೀ ಎಲೆಕ್ಟ್ರಿಸಿಟಿ ಹರಿಸೋದಕ್ಕೆ ಮಾತ್ರ ಅಲ್ಲ, ಬೇರೆ ರೀತಿಯ ಅನೇಕ ಟೆಕ್ನಾಲಜಿಕಲ್ ಅಡ್ವಾನ್ಸ್ಮೆಂಟಿಗೆ ಇಟ್ ಬಿಕಮ್ಸ್ ಎ ಹರ್ಬಿಂಜರ್, ನಾಂದಿ ಹಾಡ್ತಕ್ಕಂಥ ಒಂದು ವ್ಯವಸ್ಥೆ ಆಗುತ್ತೆ ಅಂತಕ್ಕಂಥದ್ದು. ಇಷ್ಟು ಈ ವಾರದ ವರದಿಗಳು. ನಮಸ್ಕಾರ.